ಇತ್ತೀಚಿನ ದಿನಗಳಲ್ಲಿ ಅತಿ ಹೆಚ್ಚು ಯುವಕರು ಮಕ್ಕಳು ಅಪಘಾತಕ್ಕೆ ಬಲಿಯಾಗ್ತಾ ಇದ್ದು ಅಪಘಾತಕ್ಕೆ ಅವಸರ ಮತ್ತು ಅಜಾಗರೂಕತೆನೇ ಕಾರಣವಾಗಿದೆ ಅಂತ ಚಳಕರೆ ಪೊಲೀಸ್ ಇನ್ಸ್ಪೆಕ್ಟರ್ ಎಸ್ ಜೆ ತಿಪ್ಪಸ್ವಾಮಿ ಹೇಳಿದರು. ನಗರದಲ್ಲಿ ನಡೆದ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಸಪ್ತಾಹ ಸಡಕ ಸುರಕ್ಷಾ ಜೀವನ ರಕ್ಷಾ ರಸ್ತೆ ಸುರಕ್ಷಾ ಜೀವದ ರಕ್ಷಣಾ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿ ಅವರು ಮಾತನಾಡಿದರು. ದ್ವಿಚಕ್ರ ವಾಹನ ಓಡಿಸುವ ಮುನ್ನ ವಾಹನ ದಾಖಲಾತಿ ಚಾಲನೆ ಪರವಾನಿಗೆ ಹಾಗೂ ವಾಹನ ವಿಮೆ ಮುಖ್ಯವಾಗಿರಬೇಕು. ಮುಖ್ಯವಾಗಿ ತಲೆಗೆ ಹೆಲ್ಮೆಟ್ ಹಾಕಲೇಬೇಕು ಅಂದರು. ಇನ್ನು ಪಿಎಸ್ಐ ಮಂಜುನಾಥ್ ಅರ್ಜುನ್ ಲಿಂಗಾರೆಡ್ಡಿ ಮಾತನಾಡಿ ಪೊಲೀಸ್ ಇಲಾಖೆಯ ಅಪಘಾತವನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಹಲವಾರು ಜಾಗೃತಿ ಹಾಗೂ ಎಚ್ಚರಿಕೆ ಮೂಡಿಸ್ತಾ ಇದೆ ಎಂದರು. ಇನ್ನು ಪ್ರೊಫೆಸರ್ ಸುರೇಶ್ ಮಾತನಾಡಿ ಪ್ರಜಾಪ್ರಭುತ್ವ ವ್ಯವಸ್ಥೆಯೊಳಗೆ ಸಮಾಜಕ್ಕೆ ಹೊಂದಿಕೊಂಡು ಉತ್ತಮ ಜೀವನ ನಡೆಸಬೇಕಾಗುತ್ತೆ. ಯುವಶಕ್ತಿ ಸಮಾಜದಲ್ಲಿ ಅತಿ ಮುಖ್ಯವಾಗುತ್ತೆ. ಯುವಶಕ್ತಿ ಮನಸ್ಸು ಮಾಡಿದರೆ ದೇಶ ಉನ್ನತ ಶಿಖರಕ್ಕೆ ಕೊಂಡೊಯ್ಯಬಹುದು ಎಂದರು. ಎಷ್ಟು ಜನ ಗಾಡಿ ರೈಡ್ ಮಾಡ್ತೀರಿ, ಎಷ್ಟು ಜನ ಹತ್ರ ಡಿಎಲ್ ಇದೆ ಕೈ ಎತ್ತಿ ನೋಡಿ. ಬೈಕ್ ಎಷ್ಟು ಜನ ಹುಡುಗ ರೈಡ್ ಮಾಡ್ತೀರಿ? ಫಸ್ಟ್ ಬೈಕ್ ರೈಡ್ ಮಾಡೋ ನೀವು ಸ್ಕೂಟಿ ಹೊಡಿತೀರಲ್ಲ, ಸ್ಕೂಟಿ ಇದೆ ತಾನೆ. ಇದರಲ್ಲಿ ಡಿಎಲ್ ಇಲ್ದರೆ ಮುಂದೆಲ್ಲ ನಮ್ಮಲ್ಲಿ ಆಗಿರೋದು ಒಂದ್ಸಲ. ಈಗ ನೀವು ಬೈಕಿಗೆ ಏನಾದ್ರೂ ಆಯ್ತು ಅಂತ ಹೇಳಿದ್ರೆ ರಿಪ್ಲೇಸ್ ಮಾಡ್ಬೋದು. ಕೈ ಮುರಿದ್ರೆ ಕಾಲು ಮುರಿದ್ರೆ ಅದು ರಿಪ್ಲೇಸ್ ಮಾಡೋಕ್ಕಾಗತ್ತಾ? ಅದಕ್ಕೋಸ್ಕರನೇ ಜೀವನ ಅಂತಕ್ಕಂಥದ್ದು ತುಂಬ ಅಮೂಲ್ಯವಾಗಿರೋದು.